ಕಲಿತೆ. ರಣರಂಗದಲ್ಲಿ ಧೈರ್ಯ ಇದ್ದವನ್ಗೆ ಒಂದು ಸಾಣೆಕಲ್ಲು ಬೇಕಾಗಲ್ಲ. ಈ ಘರ್ಷಣೆಯ ಘೋರ ಶಬ್ದದಲ್ಲಿ ಯಾಕೆ ಹುಟ್ಟಿದೀನಿ ಅಂತ ಯೋಚನೆ ಮಾಡಬೇಡ. ಈ ನೆಲದಲ್ಲಿ ಗಟ್ಟಿಯಾಗಿ ನಿಂತ್ಕೋಬೇಕು ಅಂದ್ರೆ ಕೈಯಲ್ಲಿರೋ ಆಯುಧ ಜಾರಿ ಬೀಳಬಾರದು. ಅದೇ ಕೊನೆ ಸಾರಿ ನಾನು ಅವನ್ನ ನೋಡಿದ್ದು. ನಿಮ್ಮಪ್ಪನ ಸಂಸ್ಕಾರ ಬಿಡಲ್ಲ. ನನ್ನ ಮಗ ಕೇಳಿದ್ನ ನಾನು ಇಲ್ಲಿವರೆಗೂ ಇಲ್ಲ ಅನ್ನಿಲ್ಲ. ಬಿಟ್ಬಿಡು ಮುತ್ಯ. ಒಂದು ಋಣ ಹೊರೆಯಾಗಿತ್ತು. ಈ ಕಂಪನಿಯನ್ನು ಓಡಿಸಕ್ಕೆ ಇಲ್ಲಿ ಕೈಗಳು ಸಿಗಲ್ಲ. ಸಿಕ್ಕಿದ್ರೆ ಅವನ್ ತಲೆ ಕಾಯ್ದ ಋಣ ತೀರ್ಸೋವರೆಗೂ ಸಾಯ್ಬೇಡ. ವಿಷ್ಣುವಿನ ತಾಳ್ಮೆ ಇರ್ಲಿ, ಆದ್ರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ. ನನಗೆ ಸಾಫ್ಟ್ ಆಗಿರೋನು ಬೇಡ, ಸಾಫ್ಟ್ವೇರ್ ಇಂಜಿನಿಯರು ಬೇಡ. ಪ್ರತಿ ಕ್ಷಣ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನನ್ಗೇನು ಆಗ್ಬಾರ್ದು ಅಂತ ಕಾಪಾಡೋನಾದ್ರೆ ಸಾಕು. ತೇಲೋದೆ ಹಾಗೆ ಬಾನಲ್ಲೇ, ಮರೆತೋದೆ ನನ್ನೆ ನಿಂತಲ್ಲೇ, ಮನಸಾರೆ ಕರಗೋದೆ ನಿನ್ನಲ್ಲೇ. ಒಂದೊಂದು ಹನಿ ಕಥೆನ ಕೇಳೋಣ ಬನ್ನಿ ತೆನೆನ. ಬಣ್ಣ ನೀ ಹೇಳಿ ನಿನ್ನ ಗುಣಗಾನ. ಹಾಡುವುದ ಹೇಳಿಕೊಡೆ, ಗಾಳಿ ನಿನ್ನ ರೆಕ್ಕೆ ಕೊಡೆ, ಬಾನ ಹಕ್ಕಿಯಂತೆ ನಾನು ಹಾಡು ಆಸೆಯು. ಕಿರಿಸಿರಿ ಪದವ ಕೊಡೆ, ನನವನು ನದಿಯ ಕೊಡೆ, ಎದೆ ತುಂಬಿ ನಾನೀಗ ಹಾಡು ಆಸೆಯು. ಹತ್ತಲ್ಲಿ ಹತ್ತಿ ಕಮ್ಮತ್ತಲ್ಲಿ ಏನಾಸೆ, ಮುಂಜಾನೆ ಹೊತ್ತಲ್ಲಿ ಮುಸ್ಸಂಜೆ ಮತ್ತಲ್ಲಿ ನನ್ನ ಆಸೆ. ಈ ಹೃದಯ ತಂತಾನೆ ತಂತಾನೆ ಕೇಳಿದೆಯ ನಿಂದೇನೆ. ಈ ಸಮಯ ನಂದೇನೆ ನಂದೇನೆ, ನೀ ಖುಷಿಯ ತಂದಾನೆ. ಬಗ್ಗೆ ನಿಮಗ್ ಗೊತ್ತಿಲ್ಲ, ಅವನೊಬ್ಬ ರಾಕ್ಷಸ. ಅಗಸ್ತ್ಯನ್ ಕತೆ ಕೇಳ್ತೀಯ? ಇಲ್ಲಿಂದ 500 ಮೈಲಿ ದೂರ ಮುಘೋರ್ ಅಂತ ಒಂದು ಊರಿದೆ. ಆ ರಾಕ್ಷಸರ ರಾಜ್ಯದಲ್ಲಿ ನೆತ್ತರನಿಂದ ಬರೆದ ಆ ಇತಿಹಾಸದ ಪುಟಗಳಲ್ಲಿ ಸಹನೆಯ ಸೀಳಿ ಸಿಡಿದೆದ್ದ ಅಗಸ್ತ್ಯನದೇ ಒಂದು ದೊಡ್ಡ ಅಧ್ಯಾಯ. ಬಾಲ ಒಂದು ಚಿಕ್ಕ ಗ್ಯಾಂಗ್ ನಡೆಸ್ತಿದ್ದ. ನಾವು ತಲೆ ಬಗ್ಗಿಸ್ಲಿಲ್ಲ ಅಂದ್ರೆ ನಮ್ಮ ತಲೆ ಉಳುತ್ತೆ. ಕೈ ಕಟ್ಕೊಂಡು ಪಕ್ಕ ನಿಕ್ಕೋ. ನನ್ನ ಆಸೆ ಏನ್ ಗೊತ್ತಾ? ಇಂಥವ್ರು ಒಂದಿನ ನನಗೆ ಸಾಲ ಮಾಡಿದ್ರು. ನಂದು ನಿಂದು ಅವಂದು ಅಂತ ತೀರ್ಮಾನ ಮಾಡೋ ಅಷ್ಟ್ರಲ್ಲಿ ಟೈಮ್ ಆಗುತ್ತೆ. ನೀನ್ ಬೆರ್ಲಿಟ್ಟಿದ್ದೆಲ್ಲ ನಿಂದೆ. ತಮ್ಮ ತಮ್ಮಲ್ಲೇ ಗ್ಯಾಂಗ್ ರೈವಲ್ರಿಗಳಿಂದ ಕತ್ತಿ ಮಸೀತಿದ್ದಂಥ ರೌಡಿಗಳ ಸುಪಾರಿ ತಗೊಂಡು ಆ ಏರಿಯಾಗಳನ್ನ ಅಗಸ್ತ್ಯ ಕಂಟ್ರೋಲ್ ತಗೊಳಕ್ ಶುರು ಮಾಡ್ದ. ಬಾಲನ್ ವಿರುದ್ಧ ಉಸಿರೆದ್ದೋರು ಊರನ್ ಸುಡೋಕ್ಕೂ ಹಿಂಜರಿತಿರ್ಲಿಲ್ಲ. ಅವ್ರು ಹುಟ್ಟಿಸಿದ ಭಯನ ವೃದ್ಧಿ ಮಾಡೋದಕ್ಕೆ ಅಂತ ಅಗಸ್ತ್ಯ ಒಂದು ಹೆಡ್ ಸ್ಕ್ವಾಡ್ನ ಬಳಸಿ ತತ್ತರಿಸಿ ಹೋದ ಮುಗ್ಗೋರ್ನ ಕಬ್ಜಾ ಮಾಡೋಕ್ ಶುರು ಮಾಡ್ದ.
ಜೀವನ ಪೂರ್ತಿ ಹೊಡೆದಾಡ್ದೆ ತತ್ವಗಳಿಗೆ, ಪ್ರೀತಿಗೆ, ಒಂದು ಮಾತಿಗೆ. ಕೋಪದ ವಿರುದ್ಧ ಹೊಡೆದಾಡ್ದೆ, ಕೋಪದಿಂದ ಹೊಡೆದಾಡ್ದೆ. ಇನ್ಮೇಲೆ ತಲೆ ಬಗ್ಸಿ ಕೈ ಕಟ್ ಜೀವನ ಮಾಡ್ತೀನಿ. ಆದ್ರೆ ಕೆಣಕಿದ್ರೆ